ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ನೋಡಿ ಇದು ಬಿ ಎಮ್ ಎಲ್ ಕಾರ್ಖಾನೆಗೆ ಸೇರಿ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಮಹಾದ್ವಾರ, ಬಂಗಾರಪೇಟೆ ತಾಲೂಕು ದೊಡ್ಡೂರು ಕರ್ಪನಹಳ್ಳಿ ಪಂಚಾಯಿತಿ. ಈ ಪಂಚಾಯಿತಿಯಲ್ಲಿ ಇಲ್ಲಿ ವಿಶ್ವೇಶ್ವರಯ್ಯನವರ ಒಂದು ಪುತ್ಲಿ ಇದೆ. ಈ ಪುತ್ಲಿ ಎಷ್ಟೊಂದು ಅನಾಥವಾಗಿದೆ ಅಂದರೆ ಇಲ್ಲಿ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೆಯೋದಕ್ಕೆ ಮುಂಚೆನೂ ಬರೀ ಧೂಳು ತುಂಬಿರುತ್ತೆ. ಈ ಧೂಳು ತುಂಬಿದ್ದು ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಮಾತ್ರ ಇದೆ. ಈ ಮಹಾನ್ ವ್ಯಕ್ತಿಗೆ ಇವರು ಅನುಕಂಪ ತೋರಿಸಿ ಆವತ್ತೊಂದು ದಿವಸ ಇಲ್ಲಿ ಪುಷ್ಪಮಾಲೆ ಹಾಕೋದ್ರೆ ಒಂದು ವರ್ಷನೂ ಇಲ್ಲಿ ಬಾಗಿಲು ತೆಗೆಯಲ್ಲ. ಇದನ್ನು ನಮ್ಮ ತಹಸೀಲ್ದಾರ್ ಸಾರ್ದ ಇದು ಸ್ವಚ್ಛ ಮಾಡ್ತಾ ಇರೋರು ಯಾರು ಅಂದರೆ ಬಂಗಾರಪೇಟೆ ತಹಸೀಲ್ದಾರ್ ಸಾರ್ ಅಂತ ದಯಾನಂದ್ ಸಾರು. ಇವರು ಪ್ರತಿನಿತ್ಯ ತಮ್ಮ ಸೈಕಲ್ ಏನು ಬೈಸಿಕಲ್ನಲ್ಲಿ ಈ ಕಡೆ ವಿಹಾರಕ್ಕೆ ಬರ್ತಾರೆ. ವಿಹಾರಕ್ಕೆ ಬರೋವಾಗ ಇವರು ಈ ವಿಶ್ವೇಶ್ವರಯ್ಯ ಧೂಳು ತುಂಬಿರ್ತಕ್ಕಂಥ ವಿಶ್ವೇಶ್ವರಯ್ಯನವ್ರನ್ನ ನೋಡಿಬಿಟ್ಟು ಇವ್ರಿಗೆ ಸ್ವಚ್ಛ ಮಾಡಬೇಕು ಅಂತ ನಮ್ಮನ್ನು ಕರೆದ್ರು. ನಾವು ಮತ್ತು ನಮ್ಮ ಹುಡುಗರು ಬಂದು ಸಾರ್ ಜೊತೆ ಕೈ ಜೋಡಿಸ್ತಾ ಇದ್ದೀವಿ. ನೋಡಿ, ಸಾರ್ ಅವರು ವ್ಯಾಯಾಮದ ಜೊತೆ ವಿಹಾರದ ಜೊತೆಗೆ ಇಂಥ ಉತ್ತಮವಾದ ಕೆಲಸಗಳನ್ನು ಮಾಡಿ ಮಾನವೀಯತೆ ಮೆರೀತಾ ಇದ್ದಾರೆ. ಇಂಥ ದಯಾನಂದ ಸಾರ್ನವರಿಗೆ ಡಿಕೆಹಳ್ಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಬಂಗಾರಪೇಟೆ ತಾಲೂಕಿನ ಜನತೆ ಪರವಾಗಿ ಹಾಗೂ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನೋಡಿ, ಸಾರ್ ಅವರು ಅವ್ರ ಪಾಡಿಗೆ ಅವರು ವಿಹಾರ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಇದು ಎಲ್ಲರ ಮನಸ್ಸಲ್ಲೂ ಬರಲ್ಲ. ಏನಿಲ್ಲ, ಈ ಥರದ ಮಹನೀಯರ ಪುತ್ಥಳಿಗಳನ್ನಾಗಲಿ ಫೋಟೋಗಳನ್ನಾಗಲಿ ಏನೇ ನಾವು ಅದನ್ನು ಸಾರ್ವಜನಿಕ ಸ್ಥಳದಲ್ಲಿ ಅದನ್ನು ಪ್ರತಿಷ್ಠಾಪಿಸಿದ್ರೆ, ಅನಾವರಣ ಕೊಡಿಸಿದ್ರೆ ಅದರ ನಿರ್ವಹಣೆ ಜವಾಬ್ದಾರಿಯನ್ನು ಯಾರು ಅದನ್ನು ನಿರ್ಮಾಣ ಮಾಡಿದ್ರೋ ಅಥವಾ ಪ್ರತಿಷ್ಠಾಪನೆ ಮಾಡಿದ್ರೋ ಅವರೇ ಹೊರಬೇಕು. ಹಾಗಾಗಿ ಇದನ್ನು ಶುದ್ಧಗೊಳಿಸುವಂಥ ಕಾರ್ಯ ಅವರ ಕಾರ್ಮಿಕರ ವತಿಯಿಂದಲೋ ಅಥವಾ ಅವ್ರು ಯಾರನ್ನಾದರೂ ಗೊತ್ತುಪಡಿಸಿ ಮಾಡೋದು ಒಳ್ಳೆಯದು. ಧೂಳು ಮತ್ತು ತುಂಬ ಇಲ್ಲಿ ಕಾಮಗಾರಿಯನ್ನು ನಡೀತಾ ಇರೋದ್ರಿಂದ ತುಂಬ ಇಲ್ಲಿ ಯಾರೋ ನಮ್ಮ ಪ್ರವಾಸಿಗರು ಬರ್ಬೋದು, ವಿದೇಶಿಗರು ಈ ಹಾದಿಯಲ್ಲಿ ಹಾದು ಹೋಗ್ಬೋದು. ಅವರು ನಮ್ಮ ಬಗ್ಗೆ ಏನೋ ಒಂದು ಭಾವನೆಯನ್ನು ತಾಳ್ತಾರೆ. 10,000 ಬಂಡಿ ಹೋಗುತ್ತೆ ಸರ್, ಕೋಟಿಂಗ್ ಇದೆ ಆ ಕಡೆ, ಬಂಗಾರ ಹಾಗೆ. ಸ್ವಲ್ಪ ಈ ಸಂಸ್ಥೆಯವರು ಹೆಚ್ಚಿನ ಕಾಳಜಿ ವಹಿಸಲಿ, ನಿಯಮಿತವಾಗಿ ಶುದ್ಧೀಕರಿಸುವ ಅಥವಾ ಇದನ್ನೇನಾದರೂ ಸಂರಕ್ಷಿಸುವ ರೀತಿಯಲ್ಲಿ ಏನಾದರೂ, ಯಾಕಂದರೆ ಅವರು ಬಿ ಎಮ್ ಎಲ್ ಎಲ್ಲ ಇಂಜಿನಿಯರ್ಸ್ ಇರುವಂಥ ಒಂದು ಸಂಸ್ಥೆ. ಇದು ಧೂಳು ಇದರಿಂದ ಹೊಳೆ ಧೂಳಿನಿಂದ ರಕ್ಷಿಸುವಂಥದ್ದು ಏನಾದರೂ ಕವಚ ನಿರ್ಮಿಸೋದ್ರ ಬಗ್ಗೆನೂ ಚಿಂತಿಸ್ಬೋದು. ಅಥವಾ ನಿಯಮಿತವಾಗಿ ಶುದ್ಧೀಕರಿಸ್ಬಿಟ್ರೆ, ಸ್ವಚ್ಛತೆ ಮಾಡಿಸ್ಬಿಟ್ರೆ ಯಾರ ಕೈಯಲ್ಲಾದರೂ ಇನ್ನೂ ಒಳ್ಳೆಯದು. ಈ ರೀತಿ ಒಂದು ಅಭಾಸದ ಅಥವಾ ಒಂದು ಮುಜುಗರದ ಭಾರತೀಯರೆಲ್ಲರ ಹೆಮ್ಮೆಯ ಇಂಜಿನಿಯರ್ ಅವರ ಬಗ್ಗೆ ನಾವು ಈ ಥರದ ಅನಾದಾರ ತಾಳಿದ್ದೀವಿ ಅನ್ನೋ ಸಂದೇಶ ಹೋಗೋದು ಬೇಡ ಅನ್ನೋದಷ್ಟೇ ನನ್ನ ಕಾಳಜಿ. ದಯಮಾಡಿ ಸಂಬಂಧಪಟ್ಟವ್ರ ಅದ್ರ ಬಗ್ಗೆ ಸೂಕ್ತ ಕ್ರಮ ವಹಿಸಿದ್ರೆ ಅದು ನಾನಿವತ್ತು ಮಾಡಿದ ಕಾರ್ಯಕ್ಕೆ ಅದೇ ನನಗೆ ತೃಪ್ತಿ. ಧನ್ಯವಾದ. ಇನ್ನೇನು ಒರ್ಸೋದು ಬೇಡವಾ? ಸಾಕ್ಬಿಡಿ, ಈ ಬಟ್ಟೆಯಲ್ಲಿ ಒರ್ಸೋದು ಬೇಡ ಸರ್, ಸಾಕ್ಬಿಡಿ ಸರ್. ಒಂದು ಸೈಕಲ್ ಕಟ್ಟಿದ್ದೆ, ಪ್ರತಿದಿನ ಹಾಕೊಂಡು ಬರ್ತಾ ಇದ್ದೆ. ಇವತ್ತು ಯಾರೋ ತೆಕ್ಕೊಂಡ್ಬಿಟ್ಟಿದ್ದಾರೆ ಸೈಕಲ್ ಮೇಲೆ. ಇದು ಒಂದು ಚಲಿಯ ಹಚ್ಚಬೇಕಾ? ಸಾಕಲ್ವಾ ಸರ್? ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರತಿಮೆ, ಅವಶ್ಯ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ಕಲಾವಿದರಾಗಿ.
ದಯವಿಟ್ಟು ಇವರು ಒಬ್ಬರ ಸ್ವತ್ತಲ್ಲ, ಭಾರತ ದೇಶದ ಆಸ್ತಿ, ಕರ್ನಾಟಕದ ಸ್ವತ್ತು. ಈ ಇವರೇ ಪ್ರತಿಮೆಗಳೆಲ್ಲ, ಯಾರೇ ಮಹಾನ್ ಪ್ರತಿಮೆಗಳು ಎಲ್ಲಾದರೂ ಕಾಣಿಸಿದ್ರೆ ಇಷ್ಟು ಮಾತ್ರ ಕೆಲಸ ಮಾಡಿ, ನಿಮಗೂ ಪುಣ್ಯ ಬರುತ್ತೆ, ನಮ್ಮ ನಾಡಿಗೂ ಹೆಸರು ಬರುತ್ತೆ, ಅವರ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ಆ ಥರ ಕೆಲಸಕ್ಕೆ ಯುವಕರಿಗೆ ನಮ್ಮಂಥ ಅವ್ರಿಗೆ ಮಾರ್ಗದರ್ಶಿ ಆಗಿರ್ತಕ್ಕಂತಹ ನಮ್ಮ ದಯಾನಂದ್ ಸರ್ ಅವ್ರಿಗೆ ಮತ್ತೊಮ್ಮೆ ಮುಗ್ದೊಮ್ಮೆ ನಮ್ಮ ಕಡೆಯಿಂದ ಅನಂತ ಧನ್ಯವಾದಗಳು ಸರ್. ನಮಸ್ತೆ ಸರ್. ಬಂದು ನಮಗೆ ಸಹಾಯ ಸಹಕರಿಸಿದಂಥ ನಮ್ಮ ಹುಡುಗ ಲಕ್ಷ್ಮಣ್ಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಲೋ ಮಮ್ಮ, ಬನ್ನಿ.